ಕೊರೋನಾ ಮಹಾಮಾರಿ ಕಾರಣದಿಂದಾಗಿ ಕಳೆದ ಬಾರಿಯೂ ಸರಳ ಸಾಂಪ್ರದಾಯಿಕವಾಗಷ್ಟೇ ದಸರಾ ಸೀಮಿತವಾಗಿತ್ತು. ಅಂತೆಯೇ ಈ ಬಾರಿಯೂ ಸರಳ ದಸರಾ ನಡೆಸಲು ಸರ್ಕಾರ ನಿರ್ಧರಿಸಿದೆ. ಆದರೆ ಸರಳ ದಸರಾ ಬೇಡ, ಅದ್ಧೂರಿ ದಸರಾ ಬೇಕು. ವಿಶ್ವವಿಖ್ಯಾತ ನಾಡಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುವಂತೆ ಒತ್ತಾಯಿಸಿ ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಪ್ರತಿಭಟನೆಗಿಳಿದಿದ್ದಾರೆ. ಮೈಸೂರು ದಸರಾ ಮೆರವಣಿಗೆ, ಮೈಸೂರಿನ ಹಾರ್ಡಿಂಗ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ವಾಟಾಳ್ ನಾಗರಾಜ್, ಈ ಬಾರಿಯ ದಸರಾ ಜನಸಾಮಾನ್ಯರ ದಸರಾವಾಗಿ ಆಚರಣೆಯಾಗ್ತಿಲ್ಲ. ದಸರಾವನ್ನ ಬಿಜೆಪಿ ಸರ್ಕಾರ ತನ್ನ ಇಷ್ಟದಂತೆ ಮಾಡುತ್ತಿದೆ. ಉಸ್ತುವಾರಿ ಸಚಿವರಿಗೆ ಮಾತ್ರ ದಸರಾ ಆಗ್ತಿದೆ ಹೊರತು ಜನಸಾಮಾನ್ಯರ ದಸರಾ ಆಗ್ತಿಲ್ಲ. ಜಂಬೂಸವಾರಿ ಮೆರವಣಿಗೆ ಅರಮನೆ ಆವರಣಕ್ಕೆ ಸೀಮಿತವಾಗಬಾರದು, ಬದಲಾಗಿ ಬನ್ನಿ ಮಂಟಪದ ಜಂಬೂಸವಾರಿ ಮೆರವಣಿಗೆ ಮಾಡಿ ಜನರು ನೋಡಲು ಅವಕಾಶ ಕೊಡಬೇಕು ಅಂತ ಒತ್ತಾಯಿಸಿದರು. ಇದಕ್ಕೆ ಒಂದು ಐತಿಹಾಸಿಕವಾದಂಥ ಹಿನ್ನೆಲೆ ಇದೆ. ಇದನ್ನ ತೀರ ಕೆಳಮಟ್ಟಕ್ಕೆ ತರಬಾರದು. ಇದಕ್ಕೂ ಬಹಳ ಅಗೌರವ. ಮೈಸೂರು ದಸರಾ ಆಚರಣೆಗೆ ಒಂದು ವಿಶೇಷವಾದಂಥ ಸಮಿತಿ ರಚನೆ ಆಗಬೇಕು. ಯಾವಾಗಲೂ ಆ ಸಮಿತಿ ಸರ್ವ ಪಕ್ಷಗಳು, ಸಾಹಿತಿಗಳು, ಕಲಾವಿದರು ಎಲ್ಲರನ್ನೊಳಗೊಂಡಂಥ ಉನ್ನತ ಮಟ್ಟದ ಸಮಿತಿ ಆಗಬೇಕು. ಈ ಉನ್ನತ ಮಟ್ಟದ ಸಮಿತಿಯಲ್ಲಿ ತೀರ್ಮಾನ ಆಗಬೇಕು. ಈಗ ಇಲ್ಲಿ ಯಾವ ಸರ್ಕಾರ ಬರುತ್ತದೆ ಆ ಸರ್ಕಾರ ಆಚರಣೆ ಮಾಡಕ್ಕೆ ಹೊರಡ್ತಾರೆ. ಈಗಂತೂ ಈ ದಸರಾ ಸಂಪೂರ್ಣ ಬಿಜೆಪಿ ದಸರಾ ಆಗಿದೆ, ಸಂಪೂರ್ಣ ಬಿಜೆಪಿ ದಸರಾ. ದಸರಾ ಉದ್ಘಾಟನೆಯಿಂದ ಹಿಡಿದು ಪ್ರತಿಯೊಂದು ಬಿಜೆಪಿ ದಸರಾ ಆಗಿದೆ. ಇದಾಗಬಾರ್ದು. ವಿಶ್ವಮಟ್ಟದ ದಸರಾ ವಿಶ್ವಮಟ್ಟದಲ್ಲೇ ಆಗಬೇಕು. ಉನ್ನತ ಮಟ್ಟದಲ್ಲಿ ದಸರಾ ಆಗಬೇಕು. ಮೆರವಣಿಗೆ ಯಾಕೆ ನಿಲ್ಲಿಸ್ತೀರಿ, ಕಾರಣ ಏನು? ಅರಮನೆಯ ಮುಂಭಾಗ ಕೆಲವು ಪ್ರತಿಷ್ಠಿತ ವ್ಯಕ್ತಿಗಳಿಗೆ ದಸರಾ ಆಚರಣೆ ಮಾಡಿಸಿ ನೀವು ಸಾರ್ವಜನಿಕರಿಗೆ ಜನಸಾಮಾನ್ಯರಿಗೆ ಮೋಸ ಮಾಡ್ತಾ ಇದ್ದೀರಿ, ಈ ನಾಡಿಗೆ ಮೋಸ ಮಾಡ್ತಾ ಇದ್ದೀರಿ. ಇಡೀ ವಿಶ್ವದ ಗಮನ ಸೆಳೆಯತಕ್ಕಂಥ ದಸರಾ ಅರಮನೆಯ ಒಳಗೆ ಒಂದು ಮೆರವಣಿಗೆ ಮಾಡಿ ಮುಗಿಸ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಸರ್ಕಾರ ದೊಡ್ಡ ಮೆಷನರಿ ಇದೆ, ಅಧಿಕಾರ ಇದೆ, ಸಂಪೂರ್ಣವಾಗಿ ದಸರಾ ಆಚರಣೆ ಮಾಡಬೇಕಾಗಿತ್ತು. ಇದು ಕೇವಲ ಜಿಲ್ಲಾ ಮಂತ್ರಿಯ ದಸರಾ ಆಗಿದೆ, ಇದು ರಾಜ್ಯದ್ದಲ್ಲ, ವಿಶ್ವದ್ದಲ್ಲ, ಜಿಲ್ಲಾ ಮಂತ್ರಿಯ ದಸರಾ ಇದು. ಇದಾಗಬಾರ್ದು.
ಇನ್ನು ಈ ಬಾರಿಯ ದಸರಾ ಉದ್ಘಾಟಕರಾಗಿ ಸರ್ಕಾರ ಮಾಜಿ ಸಿಎಂ ಎಸ್ಎಂ ಕೃಷ್ಣರನ್ನ ಆಯ್ಕೆ ಮಾಡಿದೆ. ಆದರೆ ದಸರಾ ಉದ್ಘಾಟನೆಗೆ ಇವರನ್ನ ಆಯ್ಕೆ ಮಾಡಿರೋದು ಸರಿಯಲ್ಲ ಅಂತ ವಾಟಾಳ್ ನಾಗರಾಜ್ ಹೇಳ್ತಿದ್ದಾರೆ. ಬಿಜೆಪಿ ಸರ್ಕಾರ ದಸರಾ ಸಂಪ್ರದಾಯವನ್ನ ಗಾಳಿಗೆ ತೂರಿರೋದು ಒಳ್ಳೆಯ ಬೆಳವಣಿಗೆಯಲ್ಲ. ವೈಯಕ್ತಿಕವಾಗಿ ಎಸ್ಎಂ ಕೃಷ್ಣರ ಬಗ್ಗೆ ಗೌರವವಿದೆ, ಆದರೆ ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿರೋದು ಸರಿಯಲ್ಲ. ಹಿಂದಿನಿಂದಲೂ ದಸರಾಗೆ ತನ್ನದೇ ಆದ ಸಂಪ್ರದಾಯವಿದ್ದು ಅದನ್ನ ಬಿಜೆಪಿ ಸರ್ಕಾರ ಬೆಳೆಸಿಕೊಂಡು ಹೋಗಬೇಕು, ಅದು ಬಿಟ್ಟು ತನ್ನಿಷ್ಟದಂತೆ ದಸರಾ ಆಚರಣೆ ಮಾಡ್ತಿರೋದು ಸರಿಯಲ್ಲ ಅಂತ ಹೇಳಿದ್ರು. ಎಸ್ಎಂ ಕೃಷ್ಣರವರ ಬಗ್ಗೆ ವೈಯಕ್ತಿಕವಾಗಿ ನನಗೆ ಗೌರವ ಇದೆ, ಆದರೆ ಅವರ ಉದ್ಘಾಟನೆ ಸಂಪ್ರದಾಯವನ್ನು ಸಂಪೂರ್ಣವಾಗಿ ಗಾಳಿಗೆ ತೂರ್ಬಿಟ್ರು. ಜೊತೆಗೆ ಅವರು ಬಿಜೆಪಿಯಲ್ಲಿದ್ದಾರೆ, ಇದೆಲ್ಲವನ್ನು ನೋಡಿ ಎಲ್ಲಾದರೂ ಇರಲಿ, ಆದರೆ ಸಂಪ್ರದಾಯವನ್ನು ಗಾಳಿಗೆ ತೂರಿದ್ರು. ಇದು ಮಾಡಿದಂಥ ಘೋರ ಅಪರಾಧ, ಒಳ್ಳೆಯದಲ್ಲ.